ನಮಸ್ಕಾರ. ಶ್ಲೋಕ 61. ಪ್ರಕೃತ್ಯ ರಕ್ತ ಯಾಸ್ತವ ಸುದತಿ ದಂತಚ್ಛದ ರುಚೇಃ ಪ್ರವಕ್ಷೆ ಸಾದೃಶ್ಯಂ ಜನಯತು ಫಲಂ ವಿದ್ಯುಮಲತಾ ನ ಬಿಂಬ ತದ್ಬಿಂಬ ಪ್ರತಿಫಲನ ರಾಗಾದರುಣಿತಂ ತುಲಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯ. ದೇವತೆ ಶ್ರೀ ಬನಶಂಕರಿ ದೇವಿ. ಬೀಜಮಂತ್ರ ಮಂ ಮಂ ಮಂ. ಅರ್ಥ: ಹೇ ಸುದತಿ, ಸಹಜವಾಗಿಯೇ ಕೆಂಪಾಗಿರುವ ನಿನ್ನ ತುಟಿಗಳ ಕಾಂತಿಗೆ ಸಾದೃಶ್ಯವನ್ನು ಹೇಳುತ್ತೇನೆ. ಹವಳದ ಬಳ್ಳಿಯು ತನ್ನ ಫಲವನ್ನುಂಟು ಮಾಡಿಕೊಳ್ಳಲಿ. ತೊಂಡೆಯ ಹಣ್ಣಾದರೂ ನಿನ್ನ ಅರುಣಾಧರದ ಪ್ರತಿಬಿಂಬ ಫಲನದಿಂದ ಅರಣಿತವಾಗಿ ಒಂದು ಕಲೆಯಷ್ಟು ಹೋಲಿಕೆಯನ್ನು ಪಡೆಯುವುದಕ್ಕೆ ಹೇಗೆ ತಾನೇ ನಾಚಿಕೊಳ್ಳುವುದಿಲ್ಲ. ಶ್ಲೋಕ 62. ಸ್ಮಿತಜ್ಯೋತ್ಸ್ನಾ ಜಾಲಂ ತವ ವದನ ಚಂದ್ರಸ್ಯ ಪಿಬತಾಂ ಚಕೋರಾಣ ಮಾಸಿದತಿ ರಸತಯ ಚಂಚುಜಡಿಮಾಂ ಅತಸ್ತೆ ಶೀತಾಂ ಶೋರಾಮೃತ ಲಹರಿ ಮಾಮ್ಲರುಚಯ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕದಿಯಾಂ. ದೇವತೆ ಶ್ರೀ ಕಾಮಕಾಳೇಶ್ವರಿ ದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹೇ ಭಗವತಿ, ನಿನ್ನ ಮುಖ ಚಂದ್ರನ ಮುಗುಳ್ನಗೆ ಎಂಬ ಬೆಳದಿಂಗಳನ್ನು ಕುಡಿಯುವ ಚಕೋರ ಪಕ್ಷಿಗಳಿಗೆ ಅತಿ ಮಾಧುರ್ಯದಿಂದ ನಾಲಿಗೆಯ ಜಡವಾಯಿತು. ಆದ್ದರಿಂದ ಈ ಚಕೋರ ಪಕ್ಷಿಗಳು ಹುಳಿಯಲ್ಲಿ ಆಸೆಗೊಂಡು ಅರನಾಳ ಭ್ರಾಂತಿಯಿಂದ ಚಂದ್ರನ ಜ್ಯೋತ್ಸ್ನಾಮೃತವನ್ನು ಯಥೇಚ್ಛವಾಗಿ ಪ್ರತಿ ರಾತ್ರಿಯಲ್ಲಿಯೂ ದಣಿವಾಗುವಂತೆ ಪಾನ ಮಾಡುತ್ತವೆ. ಶ್ಲೋಕ 63. ಅವಿಶ್ರಾಂತಂ ಪತ್ಯುರ್ಗುಣ ಗಣಕಥಾಮ್ರೇಡನ ಜಪ ಜಪಾ ಪುಷ್ಪಚ್ಛಾಯಾ ತವ ಜನನಿ ಜಿಹ್ವಾ ಜಯತಿ ಸಾ ಯದಾ ಗ್ರಾಸೀನಾಯ ಸ್ಫಟಿಕ ದೃಶ ದಚ್ಚ ಛವಿಮಯಿ ಸರಸ್ವತ್ಯಾ ಮೂರ್ತಿ ಪರಿಣಮತಿ ಮಾಣಿಕ್ಯವಪುಷಾಂ. ದೇವತೆ ಶ್ರೀ ಚತುಷ್ಷಷ್ಠಿ ದೇವಿ. ಬೀಜಮಂತ್ರ ಶ್ರೀಂ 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 ಕ್ಲೀಂ ಶ್ರೀಂ ಶ್ರೀಂ ಶ್ರೀಂ. ಅರ್ಥ: ಹೇ ಜನನಿ, ಎಡೆಬಿಡದೆ ಸದಾಶಿವನ ಗುಣಗಳನ್ನು ಜಪಿಸುತ್ತಿರುವ ಮತ್ತು ದಾಸವಾಳದಂತೆ ಕಾಂತಿಯುಳ್ಳ ನಿನ್ನ ನಾಲಿಗೆಯ ತುದಿಯಲ್ಲಿ ಕುಳಿತಿರುವ ಸ್ವಚ್ಛವಾದ ಕಾಂತಿಯುಳ್ಳ ಮೂರ್ತಿಯು ನಿನ್ನ ನಾಲಿಗೆಯ ಕೆಂಪು ಬಣ್ಣದಿಂದ ಕೆಂಪಾಗಿದೆ. ಶ್ಲೋಕ 64. ರಣೇ ಜಿತ್ವಾ ದೈತ್ಯಾನಪಹೃತ ಶಿರಸ್ತ್ರೈಃ ಕವಚಿಭಿಃ ನಿವೃತ್ತೈ ಶ್ಚಂಡಾಂ ಶತ್ರಿಪುರಹರ ನಿರ್ಮಾಲ್ಯ ವಿಮುಖೈ ವಿಷಾಕೇಂದ್ರೋಪೇಂದ್ರೈಃ ಶಶಿ ವಿಷದ ಕರ್ಪೂರ ಶಕಲಾಃ ವಿಲೀಯಂತೆ ಮಾತಸ್ತವ ವದನ ತಾಂಬೂಲಕಬಲಾಃ. ದೇವತೆ ಶ್ರೀ ಸರ್ವವರ್ಣೇಶ್ವರಿ ದೇವಿ. ಅರ್ಥ: ಹೇ ತಾಯಿ, ಯುದ್ಧದಲ್ಲಿ ರಾಕ್ಷಸರನ್ನು ಗೆದ್ದು ಕವಚಗಳೊಡನೆ ಹಿಂತಿರುಗಿ ಶಿರಸ್ತ್ರಾಣಗಳನ್ನು ತೆಗೆದಿಟ್ಟು ನಮಸ್ಕರಿಸಲು ಅವರ ಪಾಲಿಗೆ ಬಂದ ಶಿವ ನಿರ್ಮೂಲ್ಯವನ್ನು ತ್ಯಜಿಸಿ ದೇವಿಯು ಆಗ ತಾನೇ ಸೇವಿಸಿದ ತಾಂಬೂಲದಲ್ಲಿನ ಕರ್ಪೂರದ ಚೂರುಗಳನ್ನು ಸೇವಿಸಿದರು. ಶ್ಲೋಕ 65. ವಿಪಂಚ ಗಾಯಂತಿ ವಿವಿಧಮ ಪದಾನಾಂ ಪಶುಪತೇಃ ತ್ವಯಾ ರಬ್ಧೇ ವಕ್ತುಂ ಚಲಿತ ಶಿರಸಾ ಸಾಧುವಚನೆ ತ್ವದೇಯೈರ್ಮಾಧುರ್ಯೈರಪಲ ಪಿತತಂತ್ರಿ ಕಲರವಾಂ ನಿಜಾಂ ವೀಣಾಂ ವಾಣಿ ನಿಚುಲಯತಿ ಚೋಲೇನ ನಿಭೃತಾಂ. ದೇವತೆ ಶ್ರೀ ದ್ವಾದಶಾರ್ಧಾ ದೇವಿ. ಬೀಜಮಂತ್ರ ಶ್ರೀಂ ಶ್ರೀಂ ಶ್ರೀಂ. ಅರ್ಥ: ಹೇ ಭಗವತಿ, ಸರಸ್ವತಿಯು ಪರಶಿವನ ತ್ರಿಪುರ ಜಯವೇ ಮೊದಲಾದ ಲೀಲೆಗಳನ್ನು ವೀಣೆಯಿಂದ ನುಡಿಸುತ್ತಿರುವಾಗ ನೀನು ತಲೆದೂಗುತ್ತಾ ಪ್ರಶಂಸ ಸೂಚಕವಾದ ಮಾತುಗಳನ್ನು ಹೇಳುವುದಕ್ಕೆ ಪ್ರಾರಂಭಿಸಿದರೆ ಅವಳು ನಾಚಿ ತನ್ನ ಕಚ್ಚಪಿ ವೀಣೆಯನ್ನು ಅದರ ಚೀಲದಲ್ಲಿ ಹಾಕಿ ಮುಚ್ಚುತ್ತಾಳೆ. ಸರ್ವೇಶ್ವರಿಯ ಮಾತಿನ ಮಾಧುರ್ಯಕ್ಕೆ ಸರಸ್ವತಿಯು ನಾಚುವಳು. ಶ್ಲೋಕ 66. ಕರಾಗ್ರೇಣ ಸ್ಪೃಷ್ಟಂ ತುಹಿನಗಿರಿಣಾ ವತ್ಸಲತೆಯ ಗಿರೀಶೇನೋದಸ್ತಂ ಮುಹುರಧರಾ ಪಾನಾಕುಲತೆಯ ಕರಾಗ್ರಾಹ್ಯಂ ಶಂಭೋರ್ಮುಖ ಮುಕುರವೃಂತಂ ಗಿರಿಸುತೆ ಕಥಂ ಕಾರಂ ಬ್ರೂಮಸ್ತವ ಚಿಬುಕಮೌಪಮ್ಯರಹಿತಂ. ದೇವತೆ ಶ್ರೀ ತಿರಸ್ಕರಣಿ ದೇವಿ. ಬೀಜಮಂತ್ರ ಕ್ಲೀಂ ಕ್ಲೀಂ ಕ್ಲೀಂ. ಅರ್ಥ: ಹೇ ಗಿರಿಸುತೆ, ನಿನ್ನ ಗಲ್ಲವನ್ನು ತಂದೆಯಾದ ಹಿಮವಂತನು ವಾತ್ಸಲ್ಯದಿಂದ ತನ್ನ ಕೈತುದಿಯಿಂದ ಸ್ಪರ್ಶಿಸಿದ ಸದಾಶಿವನು ಪುನಃ ಪುನಃ ಅದರ ವಾಸವನ್ನು ಮಾಡುತ್ತಾ ಆಸೆಯಿಂದ ಹಿಡಿದೆತ್ತುವನು. ನಿನ್ನ ಕನ್ನಡಿಯಂತಹ ಮುಖಕ್ಕೆ ಅದು ಹಿಡಿಯಂತಿರುವುದು. ಶ್ಲೋಕ 67. ಭುಜಾಶ್ಲೇಷಾ ನಿತ್ಯಂ ಪುರದಮಯಿತು ಕಂಟಕವತಿ ತವ ಗ್ರೀವ ದತ್ತೆ ಮುಖಕಮಲನಾಲಶ್ರಿಯಂ ಯಂ ಸ್ವತಃ ಶ್ವೇತಾ ಕಾಲಾಗುರು ಬಹುಲ ಜಂಬಾಲಮಲಿನ ಮೃಣಾಲಿಲಾಲಿತ್ಯಂ ವಹತಿ ಯದದೋ ಹಾರಲತಿಕಾ. ದೇವತೆ ಶ್ರೀ ಇಂದ್ರಾಕ್ಷಿ ದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹೇ ಭಗವತಿ, ನಿನ್ನ ಕಂಠವು ತ್ರಿಪುರಾಂತಕರಾದ ಶಿವನ ಆಲಿಂಗನದಿಂದ
ಯಾವಾಗಲೂ ರೋಮಾಂಚಿತನಾಗಿ ನಿನ್ನ ಮುಖಕಮಲಕ್ಕೆ ನಾಳದಂತಿರುವುದು. ಏಕೆಂದರೆ ಸ್ವತಃ ಬಿಳುಪಾದ ನಿನ್ನ ಮುತ್ತಿನ ಹಾರವು ಕಪ್ಪಾದ ಅಗುರು ಗಂಧವೆಂಬ ಕೆಸರಿನಿಂದ ಮಲಿನವಾಗಿ ತಾವರೆ ಬಳ್ಳಿಯಂತೆ ಸೊಬಗನ್ನು ಉಂಟುಮಾಡುವುದು. ಶ್ಲೋಕ 68. ಗಲೆ ರೇಖಾಸ್ತಿಸ್ರೋ ಗತಿ ಗಮಕ ಗೀತೈಕ ನಿಪುಣೆ ವಿವಾಹ ವ್ಯಾನದ್ದ ಪ್ರಗುಣ ಗುಣಸಂಖ್ಯ ಪ್ರತಿಭುವಃ ವಿರಾಜಂತೆ ನಾನಾವಿಧ ಮಧುರ ರಾಗಾಕರ ಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿ ನಿಯಮ ಸೀಮಾನ ಯುವತೆ. ದೇವತೆ ಶ್ರೀ ಚಂದ್ರ ಪರಮೇಶ್ವರಿ ದೇವಿ. ಬೀಜಮಂತ್ರ ಕ್ಷಂ ಮೂಂ. ಅರ್ಥ: ಹೇ ಭಗವತಿ, ಸಂಗೀತದಲ್ಲಿ ನಿಪುಣಳಾದ ನಿನ್ನ ಕೊರಳ ಭಾಗದಲ್ಲಿರುವ 3 ರೇಖೆಗಳು ಭಾಗ್ಯ ರೇಖೆಗಳಾಗಿವೆ. ಶಿವನು ನಿನ್ನ ವಿವಾಹ ಕಾಲದಲ್ಲಿ ಕಟ್ಟಿದ ಮಾಂಗಲ್ಯದಂತೆ ಶೋಭಿಸುತ್ತಾ ಅನೇಕ ಬಗೆಯ ರಾಗಗಳಿಗೆ ಆಶ್ರಯವಾಗಿದೆ. ಶ್ಲೋಕ 69. ಮೃಣಾಲಿ ಮೃದ್ವೀನಾಂ ತವ ಭುಜಲತಾನಾಂ ಚತುಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜ ಭವಃ ಸ್ತೌತಿಃ ವದನೈಃ ನಖೇಭ್ಯಃ ಸಂತ್ರಸ್ಯನ್ ಪ್ರಥಮ ಮಥನಾದಂತಕರಿಪೋಃ ಚತುರ್ನಾಂ ಶೀರ್ಷಾಣಾಂ ಸಮಮಭಯ ಹಸ್ತಾರ್ಪಣದಿಯ. ದೇವತೆ ಶ್ರೀ ತುಳಸಿದೇವಿ. ಬೀಜಮಂತ್ರ ಕ್ಲೀಂ ಶ್ರೀಂ. ಅರ್ಥ: ಹೇ ಭಗವತಿ, ಬ್ರಹ್ಮನು ತನ್ನ ಮೊದಲನೆಯ ತಲೆಯನ್ನು ಕತ್ತರಿಸಿದ ಶಿವನ ಉಗುರುಗಳಿಗೆ ಹೆದರಿ ಒಂದೇ ಬಾರಿಗೆ ಉಳಿದ 4 ತಲೆಗಳನ್ನು ಕಾಪಾಡಿಕೊಳ್ಳಲು ತಾವರೆ ಬಳ್ಳೆಯಂತಿರುವ ನಿನ್ನ 4 ಭುಜಗಳನ್ನು, ಅವುಗಳ ಸೌಂದರ್ಯವನ್ನು ಹೊಗಳುತ್ತಾನೆ. ಶ್ಲೋಕ 70. ನಖಾನಾಮುದ್ಯೋತೈರ್ನವ ನಲಿನ ರಾಗಂ ಹ್ಯಸತಾಂ ಕರುಣಾಂ ತೇ ಕಾಂತಿಂ ಕಥಯಾಮಹ ಕಥಮುಮೆ ಕಯಾ ಚಿದ್ವಾ ಸಾಮ್ಯಂ ಭಜತು ಕಲಯಾ ಹಂತ ಕಮಲಂ ಯದಿ ಕ್ರೀಡಾ ಲಕ್ಷ್ಮೀ ಚರಣತಲ ಲಾಕ್ಷಾರಸಚನಂ. ದೇವತೆ ಶ್ರೀ ಗಾಯತ್ರಿ ದೇವಿ. ಅರ್ಥ: ಹೇ ಉಮೆ, ಉಗುರುಗಳ ಪ್ರಭೆಯಿಂದ ಆಗ ತಾನೇ ಅರಳಿದ ಕೆಂದಾವರೆಯ ಕಂಪನ್ನು ಪರಿಹಾಸ್ಯ ಮಾಡುವ ನಿನ್ನ 4 ಮುಂಗೈಗಳ ಕಾಂತಿಯನ್ನು ಬಣ್ಣಿಸಲ ಸಾಧ್ಯವೋ? ಸೌಂದರ್ಯ ಲಹರಿ ಶ್ಲೋಕಗಳು ಮುಂದುವರಿಯುವುದು.